ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಪಂಚ ಗ್ಯಾರಂಟಿಗಳಲ್ಲಿ ಒಂದು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಯೋಜನೆ ಇದಕ್ಕೆ ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ ಕಲ್ಪತರು ನಾಡಿನಲ್ಲಿ ನಡೆದ ಸಮಾರಂಭದಿಂದ ಬಿಜೆಪಿ ಸಂಸದರು ಶಾಸಕರು ದೂರ ಉಳಿದಿದ್ದರು ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಹಿಳೆಯರಿಗೆ ಟಿಕೆಟ್ ನೀಡುವ ಮೂಲಕ ಶಕ್ತಿ ಯೋಜನೆಗೆ ಚಾಲನೆ ನೀಡಿದರು ಕರ್ನಾಟಕ ರಾಜ್ಯದಾದ್ಯಂತ ಮಹಿಳೆಯರು ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡುವ ಸುದಿನ ಬಂದೇ ಬಿಟ್ಟಿದೆ ಇನ್ನೇನಿದ್ರೂ ಮಹಿಳೆಯರು ತಾವು ಇಷ್ಟ ಬಂದ ಕಡೆ ಹಣ ಇಲ್ಲದೆ ಟಿಕೆಟ್ ಪಡೆದು ಸಂಚಾರ ಮಾಡಬಹುದು ಕಲ್ಪತರು ನಾಡಿನಲ್ಲಿ ಲಕ್ಷಾಂತರ ಮಹಿಳೆಯರ ಕನಸು ನನಸಾದಂತಾಗಿದೆ ತುಮಕೂರು ಜಿಲ್ಲಾ ಕೇಂದ್ರದ ಬಸ್ ನಿಲ್ದಾಣದಲ್ಲಿ ನಡೆದ ಸಮಾರಂಭದಲ್ಲಿ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ತಾವೇ ಕಂಡಕ್ಟರ್ ಆಗಿ ಸಾಂಕೇತಿಕವಾಗಿ ಬಸ್ನಲ್ಲಿ ಪ್ರಯಾಣ ಹೊರಟು ಮಹಿಳಾ ಮಣಿಗಳಿಗೆ ಟಿಕೆಟ್ ವಿತರಿಸುವ ಮೂಲಕ ಶಕ್ತಿ ಯೋಜನೆಗೆ ಚಾಲನೆ ನೀಡಿದರು ಕಾಂಗ್ರೆಸ್ 5 ಗ್ಯಾರಂಟಿಗಳು ಯಾವಾಗ ಜಾರಿಯಾಗುತ್ತೆ ಜಾರಿಯಾದರೆ ರಾಜ್ಯ ದಿವಾಳಿ ಆಗಲಿದೆ ಯೋಜನೆಗಳನ್ನ ಜಾರಿಗೆ ತರದಿದ್ರೆ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಅಪ್ಪರಿಸಿದ ಬಿಜೆಪಿಯ ಸಂಸದ ಜಿಎಸ್ ಬಸವರಾಜು ತುಮಕೂರು ನಗರ ಶಾಸಕ ಬಿಜಿ ಜ್ಯೋತಿ ಗಣೇಶ್ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಶಾಸಕ ಬಿ ಸುರೇಶ್ ಗೌಡ ಸೇರಿದಂತೆ ಯಾರೊಬ್ಬರು ಇತ್ತ ಸುಳಿಲೇ ಇಲ್ಲ ಬಿಜೆಪಿ ಜನಪ್ರತಿನಿಧಿಗಳ ಗೈರು ಬಗ್ಗೆ ವ್ಯಂಗ್ಯವಾಡಿದ ಡಾಕ್ಟರ್ ಜಿ ಪರಮೇಶ್ವರ್ ಇದು ಸಾರ್ವಜನಿಕರ ಕಾರ್ಯಕ್ರಮ ನಮ್ಮ ಅಧಿಕಾರಿಗಳು ಹೋಗಿ ಕರೆದಿದ್ದಾರೆ ಅವರು ಬರಬೇಕಿತ್ತು ಇದರಲ್ಲಿ ರಾಜಕೀಯ ಮಾಡಬಾರದು ಅಂತ ಬಿಜೆಪಿ ನಾಯಕರ ವರ್ತನೆಯನ್ನ ಖಂಡಿಸಿದ್ರು ನಾವು ಇನ್ವೈಟ್ ಮಾಡಿದ್ದೀವಿ ನೋಡಿ ಇದು ಎಲ್ಲರ ಕಾರ್ಯಕ್ರಮ ಪಕ್ಷದ ಕಾರ್ಯಕ್ರಮ ಅಲ್ಲ ಸರ್ಕಾರದ ಕಾರ್ಯಕ್ರಮ ಆದ್ರಿಂದ ನಾವು ಸುಮ್ಮನೆ ಅವ್ರು ಬರಲಿಲ್ಲ ಇವ್ರು ಬರಲಿಲ್ಲ ಅಂದ್ರೆ ನಾವು ಬರಬಾರದು ಅಂತ ಹೇಳಿದೀವಾ ನಾವು ಇನ್ವೈಟ್ ಮಾಡಿದ್ದೀವಿ ನಮ್ಮ ಅಧಿಕಾರಿಗಳು ಇನ್ವೈಟ್ ಮಾಡಿದ್ದಾರೆ ಇನ್ವಿಟೇಷನ್ ಅಲ್ಲಿ ಹೆಸರು ಹಾಕಿದ್ದಾರೆ ಬಂದು ಭಾಗವಹಿಸಿ ನಮಗೆ ಉತ್ತೇಜನ ಕೊಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ ಮುಂದಿನ ಕಾರ್ಯಕ್ರಮಗಳಲ್ಲಿ ಕೂಡ ನಾನು ವಿನಂತಿ ಮಾಡ್ತೀನಿ ಅವರೆಲ್ಲ ಭಾಗವಹಿಸಬೇಕು ಶಕ್ತಿ ಯೋಜನೆಯಡಿ ತುಮಕೂರು ಜಿಲ್ಲೆಯ 1 ಲಕ್ಷ ಪ್ರಯಾಣಿಕರು ಲಾಭ ಪಡೆಯಲಿದ್ದಾರೆ ಬಾಲಕಿಯರು ಯುವತಿಯರಿಗೆ ಯೋಜನೆ ಸಹಾಯಕ ಆಗಲಿದೆ ಜಿಲ್ಲೆಯಲ್ಲಿ 7 ಕೆಎಸ್ಆರ್ಟಿಸಿ ಸಾರಿಗೆ ಘಟಕಗಳಿವೆ ಎಲ್ಲಾ ಘಟಕಗಳಿಂದ ನಿತ್ಯ 560 ಬಸ್ಗಳು ಸಂಚರಿಸಲಿವೆ ಪ್ರತಿನಿತ್ಯ 1 ಲಕ್ಷ ಮಹಿಳಾ ಪ್ರಯಾಣಿಕರು ಸಂಚಾರ ಮಾಡಲಿದ್ದಾರೆ ಟಿ ಯೋಗೀಶ್ ಜಿ ಕನ್ನಡ ನ್ಯೂಸ್ ತುಮಕೂರು ಪ್ರತಿ ಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ